ಗ್ರಾಂಡ್ ಬೆಂಗಳೂರಿಗೆ ಅನುಗುಣವಾಗಿ ನಾವು 8 ಥೀಮ್ಸ್ಗಳನ್ನು ಮಾಡಿ ಜನರಿಂದ ಸಲಹೆಗಳನ್ನು ಕೇಳಿಕೊಂಡಿದ್ದೇವೆ ಅದರಂತೆ ನಾವು ಈಗಾಗಲೇ ಎಲ್ಲ ಸೆಮಿನಾರ್ಗಳನ್ನು ಮುಗಿಸಿದ್ದೇವೆ ಎಜುಕೇಷನ್ಗೆ ಒಂದು ವಿಶೇಷವಾಗಿ ಒತ್ತು ಕೊಟ್ಟು ಒಂದು ವರ್ಕ್ಶಾಪ್ ನಡೆಸಬೇಕು ಅಂತ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿ ಅವರು ತಿಳಿಸಿರುವುದರಿಂದ ಇದನ್ನು ನಾವು ಲಾಸ್ಟ್ ವರ್ಕ್ಶಾಪ್ ನಡೆಸ್ತಾ ಇದ್ದೇವೆ ಇದರಲ್ಲಿ ನಾವು ಎಕ್ಸ್ಪರ್ಟ್ಸ್ಗೆ ಕರೆದಿದ್ದೇವೆ ನಮ್ಮ ಶಿಕ್ಷಕರೂ ಇದ್ದಾರೆ ಮತ್ತು ಯಾವ ಇದನ್ನು ಸಂಸ್ಥೆಗೆ ನಾವು ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ಜವಾಬ್ದಾರಿ ಕೊಟ್ಟಿದ್ದೀವಿ ಆ ಶಿಕ್ಷಣ ಸಂಸ್ಥೆನು ಇಲ್ಲಿ ಕರೆದಿದ್ದೀವಿ ಸೋ ಎಲ್ಲ ಅವರು ವಿಚಾರ ಮಾಡಿ ನಮಗೆ ಎದುರಿಸತಕ್ಕಂತ ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳು ಅದಕ್ಕೆ ಏನು ಪರಿಹಾರ ನೀಡಬೇಕು ಅಂತಕ್ಕೆ ಯೋಚನೆ ಮಾಡಿ ತಮ್ಮ ಸಲಹೆಗಳನ್ನು ಏನು ನೀಡುತ್ತಾರೆ ಅದನ್ನು ನಾವು ಕ್ರೋಡೀಕರಿಸಿ ಒಂದು ದಿವಸ ಸೆಮಿನಾರ್ ಮಾಡ್ತೀವಿ ನಮ್ಮ ಮಾನ್ಯ ಮುಖ್ಯಮಂತ್ರಿ ಅವರು ಉಪಮುಖ್ಯಮಂತ್ರಿ ಅವರು ಅವರಿಗೆಲ್ಲರಿಗೂ ಆಹ್ವಾನಿಸುತ್ತೇವೆ ಅದರಲ್ಲಿ ಬೆಂಗಳೂರಿಗೆ ಸಂಬಂಧಪಟ್ಟಂತೆ 8 ಥೀಮ್ಸ್ಗಳು ಏನಿದೆ ಆರೋಗ್ಯ ಬೆಂಗಳೂರು ಹಸಿರು ಬೆಂಗಳೂರು ಇತ್ಯಾದಿ ಇತ್ಯಾದಿ ಅದು ಎಲ್ಲ ಚರ್ಚೆಯಾಗಿ ಆ ದಿವಸ ಒಂದು ಫೈನಲ್ ರಿಪೋರ್ಟ್ ತಯಾರಾಗ್ತದೆ ಅದೇ ಬ್ರ್ಯಾಂಡ್ ಬೆಂಗಳೂರು ರಿಪೋರ್ಟ್ ಅಂತ ನಾವು ತಗೊಂಡು ಮುಂದಿನ 5 ವರ್ಷಕ್ಕೆ ಹೇಗೆ ಮಾಡಬೇಕು ಒಂದು 10 ವರ್ಷಕ್ಕೆ ಏನು ಮಾಡಬೇಕು ಆ ಮುನ್ನೋಟವನ್ನು ಇಟ್ಕೊಂಡು ಮಾಡ್ತೇವೆ ಇದಕ್ಕೆ ಪಿ ಒ ಪಿ ಗಣೇಶ ಮೇಲೆ ನೋಡಿ ಪಿ ಒ ಪಿ ಗಣೇಶ ಬ್ಯಾನ್ ಮಾಡಲಿಕ್ಕೆ ಅಧಿಕಾರ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಮತ್ತು ಪೊಲೀಸ್ ಕಮಿಷನರ್ಗೆ ಇದೆ ಮತ್ತು ಕರ್ನಾಟಕ ಸ್ಟೇಟ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಇದೆ ನಾವು ನಮ್ಮ ಮೊನ್ನೆ ಮೀಟಿಂಗ್ ಮಾಡಿಕೊಂಡು ಜಿಲ್ಲಾಧಿಕಾರಿಗಳನ್ನು ಬ್ಯಾನ್ ಆರ್ಡರ್ ಕೊಟ್ಟಿದ್ದಾರೆ ಕೆ ಎಸ್ ಪಿ ಸಿ ಬಿ ಬ್ಯಾನ್ ಆರ್ಡರ್ ಕೊಟ್ಟಿದ್ದಾರೆ ಆ ಬ್ಯಾನ್ ಆರ್ಡರ್ಗೆ ನಮಗೆ ಏನು ಡೈರೆಕ್ಷನ್ ಕೊಡ್ತಾರೆ ನಾವು ಮಾಡ್ತಾ ಹೋಗ್ತೀವಿ ಪ್ರಮುಖವಾದ ಜವಾಬ್ದಾರಿ ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಮತ್ತು ರೆವಿನ್ಯೂ ಅಡ್ಮಿನಿಸ್ಟ್ರೇಷನ್ಗೆ ಇದೆ ನಾವು ಅವರಿಗೆ ಸಹಾಯ ನೀಡ್ತಾ ಇದ್ದೇವೆ ನಾವು ಇದನ್ನು ಕೂಡ ಐ ಇ ಸಿ ಅಂದರೆ ನಮ್ಮ ಮಾಧ್ಯಮದ ಮುಖಾಂತರ ಎಲ್ಲರ ಮುಖಾಂತರ ನೀವು ಇದನ್ನು ಮಾಡಬಾರ್ದು ಅಂತಲೇ ಕೇಳ್ಕೊಳ್ತಾ ಇದ್ದೇವೆ ಅವ್ರಿಗೆ ಏನು ನಮ್ಮ ಕಡೆಯಿಂದ ಸಹಾಯ ಬೇಕು ಎಲ್ಲ ಕೊಡ್ತೀವಿ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಆ ಪಿ ಒ ಪಿ ಗಣೇಶ ಸೀಸ್ ಮಾಡಿಕೊಂಡು ಅವರು ಒಂದು ಗೋಡೌನ್ನಲ್ಲಿ ಹೇಗೆ ಇಡಬೇಕು ಅಂತ ಗೋಡೌನ್ ವ್ಯರ್ಥ ವ್ಯವಸ್ಥೆ ನಾವು ಮಾಡ್ತೇವೆ